दया सिंधुवे मार्च मई मे महर्षि तंदे आंजनेया एंता दुष्ट तंदे वट्टेले हुट्टिसि बिट्टे तायियन्नु कळेदुकोंड तप्पलि आद ननगे ಈಗ ತಂದೆ ಇದ್ದರು ನನ್ನ ಪಾಲಿಗೆ ಶತ್ರು ಆದನು ಈ ಜಗದಲ್ಲಿ ನನ್ನಂತ ತಂದೆ ಎಲ್ಲೂ ಇರಲಿಕ್ಕಿಲ್ಲ ನಾನೊಂದು ಬಗೆದರೆ ಆ ದೈವ ಒಂದು ಬಗೆದಂತೆ ಇದುವೇ ಈ ಜಗದ ನಿಯಮ ಒಂದಡೆ ತಂದೆ ಸರಿ ಇದ್ದರೆ ಮಗ ಸರಿ ಇರೋದಿಲ್ಲ ಮಗ ಸರಿ ಇದ್ದರೆ ತಂದೆ ಸರಿ ಇರೋದಿಲ್ಲ ಇದುವೇ ಈ ಜಗದ ನಿಯಮ ನನ್ನ ತಾಯಿಯನ್ನು ಅಂತ ಚಿತ್ರಹಿಂಸೆಗೆ ಬಲಿಯಾಗಿ ಸತ್ತು ಹೋದಳೆ ಅಥವಾ ಯಾವುದಾದರೂ ರೋಗದಿಂದ ಬಳಲಿ ಪ್ರಾಣ ಬಿಟ್ಟಳೆ ನನಗೊಂದೂ ಅರ್ಥವಾಗುತ್ತಿಲ್ಲದು ನಮ್ಮ ಮನೆ ಅಜ್ಜ ಮುತ್ತಜ್ಜರಿಂದಲೂ ದಾನಸೂರರ ಮನೆತನ ಎಂದು ಕರೆಯುತ್ತಿದ್ದರು ಈಗ ತಂದೆ ಕಾಲದಲ್ಲಿ ದುಷ್ಟಕೋರರ ಮನೆತನ ಎಂದು ಜನರು ಬೆರಳು ಮಾಡಿ ತೋರಿಸಿದಂತೆ ಆಯಿತು ಈಗ ತಂದೆಗೆ ಎದರಾಗಿ ಕೆಟ್ಟವನಾಗಿ ಬಿಟ್ಟೆ ಛೇ ನನ್ನ ದೈವವೇ ದೈವದಲ್ಲಿ ಇದ್ದಂತೆ ಆಗಲಿ ಕಿರಣ್ ಏನೋ ದಿರಂಗ ವಿಚಾರದಲ್ಲಿ ಇರುವಂತೆ ಕಾಣುತ್ತದೆ ಶಿಲ್ಪ ಯಾಕೋ ನನ್ನ ತಲೆ ಸರಿ ಇದ್ದಂತೆ ಕಾಣುತ್ತಿಲ್ಲ ಅದಕ್ಕಾಗಿ ಈ ನಿನ್ನ ಪ್ರಶ್ನೆಗೆ ನನ್ನಿಂದ ಉತ್ತರ ಬೇಗ ಬರಲಿಲ್ಲ ಶಿಲ್ಪ ನಾನೊಂದು ಮಾತು ಕೇಳಲಿ ಕೇಳಿ ಬೇಡ ಅಂದ್ರೆ ಯಾರು ಈ ವಿಷಯದಲ್ಲಿ ಚಮಿಸಬೇಕಾದವನು ನಾನಲ್ಲ ನೀನು ಈ ಆಪಣಿಗೆ ಅಷ್ಟೊಂದು ಗೌರವವೇ ಶಿಲ್ಪ ನೀ ನಾನೊಂದು ಮಾತು ಕೇಳಲಿ ಕೇಳಿ ಬೇಡ ಅಂದ್ರೆ ಯಾರು ನೀನು ಹೇಳಿದ ಹಾಗೆ ನನ್ನ ಬಾಳ ಸಂಗಾತಿ ಆಗಲು ನಿನಗೆ ಒಪ್ಪಿಗೆ ಕಿರಣ್ ನೀವು ಶ್ರೀಮಂತ ಮನೆತನದಲ್ಲಿ ಬೆಳೆದವರು ನನ್ನಂತ ಬಡವೇ ಕೊರಳಲ್ಲಿ ತಾಳಿ ಕಟ್ಟುವೆರಾ ಶಿಲ್ಪ ಪ್ರೇಮಕ್ಕೆ ಬಡತನ ಸಿರಿತನ ಮುಖ್ಯವಲ್ಲ ಒಬ್ಬರಿಗೊಬ್ಬರು ಅರಿತುಕೊಂಡು ಬಾಳುವುದೇ ಮುಖ್ಯ ನನ್ನ ಮನಸ್ಸಿನ ನಿರ್ಧಾರವನ್ನು ಸ್ಪಷ್ಟವಾಗಿ ನನ್ನ ಹೇಳಿರುವೆ ನನ್ನ ಜೀವನದಲ್ಲಿ ಮದುವೆ ಅಂತ ಆದರೆ ಅದು ನಿನ್ನೊಂದಿಗೆ ಮಾತ್ರ ಇಲ್ಲವಾದರೆ ನಿನ್ನ ನೆನಪಿನಲ್ಲಿ ಹೀಗೆ ಕಾಲ ತಾಳುವೆ ಮದುವೆ ಅಂದ್ರೆ ಸಣ್ಣ ಹುಡುಗರ ಆಡುವ ಆಟವಲ್ಲ ಅದು ಜನ್ಮ ಜನ್ಮಾಂತ ಋಣ ಅನುಬಂಧನ ಇನ್ನು ಕಾಲ ಮೆಚ್ಚಿಲ್ಲ ಸ್ವಲ್ಪ ವಿಚಾರ ಮಾಡಿ ಈ ನಿನ್ನ ರಗಳೆ ಮಾತು ನನಗೆ ಬೇಕಾಗಿಲ್ಲ ಶಿಲ್ಪ ನೀನು ಮಾತು ಕೇಳಿದರೆ ನೀನು ನನ್ನ ಜೊತೆ ಮದುವೆಯಾಗೋ ಮನಸ್ಸಿಲ್ಲವೆಂದಾಯ್ತು ಹಾಗೇನಿಲ್ಲ ಪ್ರೀತಿಸಿ ಮದುವೆ ಆಗೋಣ ಅಂತ ಹೇಳಿ ಕೊನೆಗೆ ನನ್ನ ಕೈ ಬಿಟ್ಟರೆ ಇಷ್ಟು ಹೇಳಿದರೆ ನಿನಗೆ ನನ್ನ ಮೇಲೆ ನಂಬಿಕೆ ಬರಲಿಲ್ಲ ತಾನೆ ಉದಯಿಸುವ ಸೂರ್ಯ ಚಂದ್ರರ ಮೇಲೆ ಆಣಿ ಮಾಡಿ ಹೇಳುವೆ ನೀನೇ ನನ್ನ ಧರ್ಮ ಪತ್ನಿ ಎಂದು ಈಗಲಾದರೂ ತಿಳಿತೆ ಕಿರಣ್ ನಾನು ಮಾತನಾಡುವ ಮಾತುಗಳನ್ನು ತಪ್ಪು ಬಯಸಬೇಡಿ ಇಂತ ಘಟನೆ ಈ ನಮ್ಮ ಸಮಾಜದಲ್ಲಿ ಸಾಕಷ್ಟು ಆಗಿವೆ ಅದಕ್ಕಾಗಿ ಅಂತ ಮಾತನಾಡಬೇಕಾಯಿತು ಶಿಲ್ಪ ನೋಡಿ ನಾನು ಮಾತನಾಡಿ ಮಾತಿನಲ್ಲಿ ಏನು ತಪ್ಪಿದೆ ಶಿಲ್ಪ ನೀನು ಆಡುವ ಮಾತು ನಿಜ ಪ್ರೀತಿಸಿ ಮದುವೆಯಾಗುತ್ತೇನೆಂದು ಹೇಳಿ ಒಂದು ಹೆಣ್ಣಿನ ಮಾನಭಂಗ ಮಾಡಿ ನಡುನೀರಿನಲ್ಲಿ ಕೈಬಿಟ್ಟ ಗಂಡು ಜಾತಿಗಳು ಸಾಕಷ್ಟಿದೆ ಈ ಸಮಾಜದಲ್ಲಿ ಶಿಲ್ಪ ನಾನು ಆ ಜಾತಿಗೆ ಸೇರಿದವನಲ್ಲ ನಿನ್ನನ್ನು ಮೊದಲ ಸಲ ಎಂದು ನೋಡಿದನು ಅಂದೇ ತೀರ್ಮಾನ ಮಾಡಿಬಿಟ್ಟೆ ನೀನೇ ನನ್ನ ಬಾಳ ಸಂಗಾತಿ ಎಂದು ಈ ಬಡವಿಯ ಮನಗೆಲ್ಲ ನೀವೇ ನನ್ನ ಬಾಳಿನ ರಾಜಕುಮಾರ ನೀವು ಒಂದು ಸಲ ನಮ್ಮ ಮನೆಗೆ ಬಂದು ನಮ್ಮ ಅಣ್ಣ ಅತ್ತಿಗೆಯ ಜೊತೆ ನಮ್ಮ ಮದುವೆ ವಿಷಯ ಮಾತನಾಡಿ ಅವಶ್ಯವಾಗಿ ನಿನ್ನ ಅಣ್ಣ ಅತ್ತಿಗೆಯ ಜೊತೆ ಮಾತನಾಡುತ್ತೇನೆ ನೀನು ಧೈರ್ಯವಾಗಿರು ಟಾಟಾ ಬಾಯ್ ಬಾಯ್ ಸಂಗಾತಿಯೇ
ಬಲ್ಲನೆ ನೀನೇ ನೆನಗುತ್ತಾರೆ ನಿನ್ನ ಮುಖವ ತೋರೆ ನೀನೇ ನೆನಗುತ್ತಾರೆ ನಿನ್ನ ಮುಖವ ತೋರೆ ಸ್ವರ್ಗದ ಅಪ್ಸರೆ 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 ಬಾಯ್ ಬಾಯ್ ನನ್ನ ಪ್ರೇಮಗೆ.